गुलबर्गा डेप्यूटी कमिश्नर फौजिया तरनोम की जानिब से इस साल बकरीद के लिए पीस मीटिंग ऑर्गेनाइज की गई थी, जिसमें गुलबर्गा डिस्ट्रिक्ट से तमाम कम्युनिटी लीडर्स और पीस कमेटी मेंबर्स के साथ डिस्कशन कर अमन अमान का मैसेज दिया गया है। इस मौके पर डीसी फौजिया तरनोम के साथ पुलिस कमिश्नर, एसपी, कॉरपोरेशन कमिश्नर और दीगर ऑफिशियल्स यहां मौजूद थे। तमाम ऑफिशियल्स ने बकरीद के मौके पर साफ सफाई और दीगर जरूरी अहकाम पर बात करी और तमाम कम्युनिटी लीडर्स ने भी इस मौके पर जो कुछ जरूरी काम है बकरीद को लेकर उस पर अपनी राय रखी है। इस पीस मीटिंग के दौरान डीसी फौजिया तरनोम, पुलिस कमिश्नर चेतन आर, आईपीएस, कॉरपोरेशन कमिश्नर और दीगर ऑफिशियल्स के अलावा कम्युनिटी लीडर्स ने क्या कहा, आप इस वीडियो में सुन सकते हैं। दिस वीडियो प्रेजेंटेड बाय फाइन आर्ट डिजाइनर, एक्सक्लूसिव फॉर सूट्स, शेरवानीज, अ कंप्लीट सॉल्यूशन फॉर मेंस किड्स फॉर रिसेप्शन, मैरिज, एंगेजमेंट, एथनिक वेयर्स, पार्टीज, फेयरवेल एंड मच मोर। फर्स्ट ब्रांच एट तिमापुरी चौक गुलबर्गा, सेकंड ब्रांच एट सुपर मार्केट गुलबर्गा। तमाम लोगों से, कमिश्नर साहब से आपसे रिक्वेस्ट ये है कि जब अगरगा का नाम दिए तो लास्ट टाइम क्या करें लोग आपके वहाँ से नहीं उठे सर, तो हम लोग रिक्वेस्ट करके कॉर्पोरेशन के प्राइड लोगों के लिए हमें करें और वो लोग क्यों बोलते हैं कि आपका एरिया कॉर्पोरेशन का नहीं है। अब आपको मालूम है मैडम एरिया बहुत बढ़ गया है और ये हमारी जिम्मेदारी जो जितने जो बातें हो रही है साफ सफाई के तालुक से, हम यूनिटी वर्चुअल सोसाइटी का जनरल सेक्रेटरी हूँ मैं और हम कोशिश पूरी करें। कल भी हम केस में वही बोले पूरी सफाई है हमारे पास, हर चीज का इंतजाम है, लेकिन कॉर्पोरेशन के लोगों का काम ये है कि जो भी गार्बेज है वो लोगों को उठाने के लिए बोलिए आप, क्योंकि ये लोग बोलते कॉर्पोरेशन में नहीं है, वो लिमिट में नहीं है, लिमिट में नहीं है। बदलने आगे बकरीद हब्ब इदे, आ हब्बक्के सार्वजनिकरिगे स्पष्टीकरण कोडबेकु, ಜಿಲ್ಲೆದಲ್ಲಿ ಯಾವ ರೀತಿ ಗೊಂದಲ ಆಗದಂತೆ, ಜೀವಾನಿ ಆಗದಂತೆ, ಯಾರೇನೋ ಸಮಸ್ಯೆ ಆಗದಂತೆ ನಮ್ಮ ಅಣ್ಣತಂದರು ಕೂಡ ಅವ್ರಿಗೆ ಮಜಿದ್ ರೋಗಿಗಾಗಿ ಮತ್ತೊಂದು ಆಗಲಿಕ್ಕಾಗಿ ಒಂದು ರಸ್ತೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ ಶಾಂತಿಯಿಂದ ಕಾಪಾಡಬೇಕು। ಕಂಪ್ಯೂಟರ್ ಬೈಡ್ ಏರಿಯಾಸ್ ಜೋ ಭೀ ಏರಿಯಾ ಮೇ ಪಾನಿ ಸಪ್ಲೈ ಹೋ ರಹಾ ಹೈ, ವಹಾಂ ಪೆ ಅಭಿ 40 ಟ್ಯಾಂಕರ್ಸ್ ಕಾ ಎಕ್ಸ್ಟ್ರಾ ಹಮ್ ಲೋಗೋ ಟ್ಯಾಂಕ್ ಸೇ ಬೋಲ್ ಕರ್ ರಹೆ ತೋ ಜ್ಯಾದಾ ಪೆ ಈದ್ ಕೆ ದಿನ ಪಹಲೇ ಜೋ ಹಮಾರಿ ಶುರುವಾತ್ ಹೋತಿ ತೋ ಉಸಿ ಟೈಮ್ ಪೆ ಹಮ ಲೋಗ ಕ್ಯಾ ಹೈ ओल्ड फिल्टर फिल्ट भी चालू रहेगा, उसके साथ साथ एक्स्ट्रा टैंकर्स भी हम लोग व्यवस्था उसके लिए कॉर्पोरेशन की तरफ से करा देंगे। तो वाटर रिलेटेड कोई इशू नहीं आएगा, इसका हम लोग पूरी तरह से ख्याल रखेंगे, तो उसका सप्लाई हम लोग दो दिन पहले ही शुरू कर देंगे। तो फिर आप ही आपके एरिया में सबको इतला कर दीजिए कि स्टोरेज जो है वो पहले से ही करके रखें, तो उसके साथ साथ सैनिटेशन के लिए भी हमारे एनवायरमेंटल इंजीनियर भी आए, मारिया और सुषमा है, तो उन दोनों को भी आज हमने मीटिंग लेके एक्स्ट्रा व्हीकल्स होते हैं ट्रैक्टर्स लगाने का, तो वो 3 दिन के लिए एक्स्ट्रा जो ट्रैक्टर्स अरेंजमेंट है तो वो भी कर दिया है। एक्स्ट्रा लेबर्स भी हमने अरेंजमेंट किया है, आई थिंक 50 लेबर्स हो व्हीकल में चाहे तो बोलेंगे, तो एक्स्ट्रा लेबर्स भी हमने हर साल जैसे करते हैं उससे ज़्यादा थोड़ा इस साल और एक कर रहे हैं, जो कि हर साल थोड़ा सेलिब्रेशन क्या है चेंजेस होते रहते हैं, तो उसके हिसाब से हमने एडवांस में प्लानिंग करके एक्स्ट्रा ट्रैक्टर्स, एक्स्ट्रा लेबर्स और जो हमारे आगर का साइड पे मेन हमारा डंपिंग पॉइंट है तो वहाँ पर डिगिंग भी अभी से शुरू हो गया, तो उसके लिए इवन सैनिटेशन के रिलेटेड हमारे जो पाउडर वगैरह जो भी लगता है वो फिनाइल जो है वो भी इंतजाम हमने कर दिया है, ऑलरेडी प्रोक्योरमेंट हमने उसका शुरू कर दिया है, और उसके साथ साथ दो हमारे सेकेंडरी डंपिंग पॉइंट है तो वो भी हर साल जो आइडेंटिफाई किया वहाँ पर हम लोग डंप करके वापस उसके बाद शिफ्ट करके आगर का रोड में जो आगर का क्रॉस होने के बाद जो हमारा मेन डंपिंग पॉइंट है उसमें पूरा टिक करके वहाँ पे फिर साइंटिफिक जो डिस्पोजल है तो उसके लिए कॉर्पोरेशन की तरफ से हम सब लोग रेडी है। इकड़ी जबगा अजगा कलंगरगा कुंशी ग्रामीण प्रदेश नम एल जाति जनांग सी नम ग्राम ಮುಸ್ಲಿಂ ಬಾಂಧವರು ಮತ್ತು ನಮ್ಮ ಹಿಂದೂ ಬಾಂಧವರು ದಲಿತರು ಎಲ್ಲ ಕಲ್ತಿ ನಾವು ಬಕ್ರಿ ಆಚರಣೆ ಚೆನ್ನಾಗಿ ಮಾಡ್ತೀವ್ರಿ। ಮೊದಲನೇದಾಗಿ ಬಕ್ರೀದ್ ಹಬ್ಬ ಇದೆ, ಆ ಹಬ್ಬಕ್ಕೆ ಸಾರ್ವಜನಿಕರಿಗೆ ಸ್ಪಷ್ಟೀಕರಣ ಕೊಡಬೇಕು, ಜಿಲ್ಲೆದಲ್ಲಿ ಯಾವ ರೀತಿ ಗೊಂದಲ ಆಗದಂತೆ, ಜೀವಾನಿ ಆಗದಂತೆ, ಯಾರೇನೋ ಸಮಸ್ಯೆ ಆಗದಂತೆ ನಮ್ಮ ಅಣ್ಣತಂದರು ಕೂಡ ಅವ್ರಿಗೆ ಮಜಿದ್ ರೋಗಿಗಾಗಿ ಮತ್ತೊಂದು ಆಗಲಿಕ್ಕಾಗಿ ಒಂದು ರಸ್ತೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ ಶಾಂತಿಯಿಂದ ಕಾಪಾಡಬೇಕು, ಯಾವುದೇ ಆತಂಕ ಯಾವುದೇ ಸಮಸ್ಯೆ ಏನು ಇರಬಾರದು। ಹಬ್ಬದ ಸಂದರ್ಭದಲ್ಲಿ ಏನಾದರೂ ಚಿಕ್ಕ ವಿಷಯಗಳಾದರೆ ಅದಕ್ಕೆ ತಾವು ಇಲಾಖೆ ಜೊತೆಗೆ ಸ್ಪಂದಿಸ್ತೀರ ಅಂತ ನಮಗೆ ಭರವಸೆ ಇದೆ। ತಮಗೆ ಏನಾದರೂ ವಿಶೇಷವಾದಂಥ ಏನಾದರೂ ಹೇಳುವಂಥದ್ದಿದ್ದರೆ ನಮ್ಮ ಗುಣಕ್ಕೆ ತನ್ನಿ, ಅದಕ್ಕೂ ನಾವು ಸಕಾರಾತ್ಮಕ ರೀತಿಯ ಹಬ್ಬ ಒಳ್ಳೆಯ ರೀತಿ ಆಚರಣೆ ಆಗಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ। ಇಲ್ಲಿ ತನಕ ಜಿಲ್ಲೆಯಲ್ಲಿ ಬಹಳ ಶಾಂತಿ ಮತ್ತು ಸೌಹಾರ್ದದಿಂದ ಹಬ್ಬದ ಆಚರಣೆ ಆಗಿದೆ। ಮುಂದಿನ ವರ್ಷದ ಕೂಡ ಯಾವುದು ಮೇಜರ್ ಸಮಸ್ಯೆಗಳಿಲ್ಲ। ಠಾಣಾ ಮಟ್ಟದಲ್ಲಿ ನಿಮ್ದೇನಾದರೂ ಬಗೆಹರಿಕೆ ಆಗಲಿಲ್ಲ ಅಂತಂದರೆ
ದಯವಿಟ್ಟು ಆ ವಿಷಯಗಳನ್ನ ಈಗಲೇ ನಮಗೆ ಆಗ್ಲಿ ಡಿ ಎಸ್ ಪಿ ಅವರಿಗೆ ಆಗ್ಲಿ ತಿಳಿಸಿ ಅದನ್ನು ಸರಿಪಡಿಸೋಣ. ಮುಂಬರುವ ದಿನಗಳಲ್ಲಿ ಬರ್ತಕ್ಕಂಥ ಹಬ್ಬಕ್ಕೆ ನಾವು ಮುಂಚಿತವಾಗಿ ತಮ್ಮೆಲ್ಲರಿಗೆ ಶುಭಾಶಯಗಳು ಸಲ್ಲಿಸ್ತೀನಿ. ಇಲಾಖೆಯೊಂದಿಗೆ ಕೈ ಜೋಡಿಸಬೇಕು ಅಂತ ಧನ್ಯವಾದ. ಸೊ ವೇಸ್ಟ್ ಮ್ಯಾನೇಜ್ಮೆಂಟ್ ನಾವು ಒಂದು ಸರಿಯಾಗಿ ಮಾಡ್ತೀವಿ ಮೇಡಮ್ ಅನ್ನೋ ಒಂದು ಡೈರೆಕ್ಷನ್ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಎರಡನೇದು ಡ್ರಿಂಕಿಂಗ್ ವಾಟರ್ ಬಗ್ಗೆ ಕೂಡ ಈಗಾಗಲೇ ನಾವು ಅಪ್ರಿಲ್ ಮೈ ಜೂನ್ನಲ್ಲಿ ಕೂಡ ಎಲ್ಲ ಕಡೆ ಕಂಟ್ರೋಲ್ ರೂಮ್ ವ್ಯವಸ್ಥೆ ಮಾಡಿದ್ದೀವಿ ಮತ್ತು ನಮ್ಮ ಇಂಜಿನಿಯರ್ಸ್ ಎಲ್ಲ ಕಡೆ ಎಲ್ಲೆಲ್ಲಿ ಡಿಮಾಂಡ್ ಇತ್ತು ಭಾಳಷ್ಟು ಕಡೆ ದೂರು ಕೂಡ ಬಂದಿತ್ತು, ಕೆಲವೊಂದು ಕಡೆ ಬೋರ್ವೆಲ್ ಡ್ರೈ ಆಗಿತ್ತು, ಅಲ್ಲಿ ನಾವು ಕೆಲವೊಂದು ಕಡೆ ಫ್ರೆಕ್ಚರ್ ಮಾಡಿ ಇದೆಲ್ಲ ಮಾಡಿ ಅಟೆಂಡ್ ಮಾಡಿದ್ದೀವಿ. ಜೊತೆಗೆ ಈಗ ಸದ್ಯಕ್ಕೆ ಸಮಸ್ಯೆ ಇಲ್ಲ, ಬಟ್ ನಮ್ಮ ಕಂಟ್ರೋಲ್ ರೂಮ್ ನಂಬರ್ ಒಬ್ಬರು ಇರುತ್ತೆ, ನಮ್ಮ ಯುಗಳು ಕೂಡ ಲ್ಯಾಂಗ್ವೇಜ್ ಇರ್ತಾರೆ ಅಟೆಂಡ್ ಮಾಡ್ತಾರೆ ಪೊಲೀಸ್ ಎಲ್ಲ. ಈ ಥರ ಕುಡಿಯೋದು ಸಮಸ್ಯೆ ಇದ್ರೆ ಅದನ್ನು ನಾವು ಕೂಡ ಅಟೆಂಡ್ ಮಾಡ್ತೀವಿ. ಐ ಥಿಂಕ್ ದಿಸ್ ಟೂ ಪಾಯಿಂಟ್ಸ್ ನಾವು ಪಂಚಾಯತ್ ಕಡೆ ಅಟೆಂಡ್ ಮಾಡ್ತೀವಿ ಮತ್ತು ಎಲ್ಲ ಪಂಚಾಯತಿ ಸ್ಟಾಫ್ ನಮ್ಮ ವಾಟರ್ ಮ್ಯಾನ್ ಯಾರಿರ್ತಾರೆ, ಸ್ವೀಪರ್ಸ್, ಡಾಟಾ ಎಂಟ್ರಿ ಆಪರೇಟರ್, ಅವರಿಗೆಲ್ಲರಿಗೆ ಕರೆಕ್ಟಾಗಿ ಮಾಹಿತಿ ಕೊಡ್ತಾರೆ. ಅಷ್ಟೇ ಅಲ್ಲ, ಪಂಚಾಯತ್ ಮಟ್ಟದಲ್ಲಿ ನಮ್ಮ ಎಸ್ ಎಸ್ ಜಿ ಗ್ರೂಪ್ ಅವ್ರು ಕೊಡ್ತಾರೆ, ಲೋಕಲ್ ಜನ ಇರ್ತಾರೆ, ಅವ್ರಿಗೆ ಕೂಡ ಒಂದು ಈ ವಿಷಯ ಯಾವ ಥರ ಹ್ಯಾಂಡಲ್ ಮಾಡಬೇಕು, ಸ್ಯಾನಿಟೈಸರ್ ಮತ್ತು ಸ್ವಚ್ಛತೆ ಯಾವ ಥರ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು, ವಿನಯವಾಗಿ ಅದು ಕೂಡ ಕರೆಕ್ಟಾಗಿ ಮಾಹಿತಿ ಕೊಡ್ತೀವಿ, ಅವರಿಗೆ ಸೂಚನೆ ಕೊಡ್ತೀವಿ. ಬಂದಿರತಕ್ಕಂಥ ಕಲಬುರಗಿ ನಗರ ಮೊದಲಿಗೂ ದೇಶಾದ್ಯಂತ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಿದ್ದೀವಿ. ಈ ಒಂದು ರೀತಿಯಲ್ಲಿ ಇದು ಹಬ್ಬಗಳ ಇದು ಶುರುವಾಯಿತು. ಈಗ ಬಕ್ರೀದ್ ಶುರುವಾಗುತ್ತೆ, ನೆಕ್ಸ್ಟು ಮೊಹರಂ ಶುರುವಾಗುತ್ತೆ, ಗೌರಿ ಗಣೇಶ ಬರುತ್ತೆ, ದಸರಾ ಬರುತ್ತೆ, ಒಂಥರ ಹಬ್ಬಗಳ ಇದು ಶುರುವಾಗುತ್ತೆ. ಎಲ್ಲ ಜನಗಳು ಬಹಳ ಸಂತೋಷದಿಂದ ಹಬ್ಬಗಳನ್ನ ಆಚರಣೆ ಮಾಡ್ತಾ ಬರ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ದಿನದ 24 ಗಂಟೆಯನ್ನು ಕೂಡ ಕರ್ತವ್ಯ ನಿರ್ವಹಿಸಿ ಯಾವುದೇ ಶಾಂತಿ ಭಂಗ ಮಾಡೋದ್ರ ಮೇಲೆ ಇದು ನಾವು ಸಿಕ್ತ ಆಕ್ಷನ್ ತಗೋತೀವಿ ಅಂತ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಯಾರು ಹಬ್ಬ ಆಚರಣೆ ಮಾಡ್ತಿರ್ತಾರೋ ಅವ್ರಿಗೆ ನಾವು ಬಂದೋಬಸ್ತು ಮತ್ತು ಅವ್ರಿಗೇನು ಸಪೋರ್ಟ್ ಮಾಡಬೇಕು ಅಥವಾ ಅವ್ರಿಗೇನು ಶಾಂತಿ ಕಾಪಾಡೋದಕ್ಕೆ ಪೊಲೀಸ್ನರ ಯಾವ ರೀತಿ ಕೆಲಸ ಮಾಡಬೇಕು ಆ ರೀತಿ ಕೆಲಸ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಮಗೆ ಹಬ್ಬದ ಸಂದರ್ಭದಲ್ಲಿ ಏನು ನಮಾಜ್ ಟೈಮಿಂಗ್, ಈಗ ನಮ್ಮಲ್ಲಿ ಮೇಜರ್ ಅದು ಒಂದೊಂದು ಕಡೆ ಬಹಳ ಜಾಸ್ತಿ ಜನ ಸೇರ್ಕೊಂಡು ನಮಾಜ್ ಮಾಡ್ತಾರೆ, ನಮ್ಮ ಕೆ ಟಿ ಜೆ ಕಾಲೇಜ್ ಇರ್ಬೋದು ಅಥವಾ ಆಗರ್ಗ ರೋಡ್ ಅಲ್ಲಿ ಇರ್ಬೋದು, ಅಂತ ಸಂದರ್ಭದಲ್ಲಿ ಯಾರು ನಮಾಜ್ ಹೋಗ್ತಾರೆ ಬರ್ತಾರೆ ಅವರೆಲ್ಲ ಸ್ವಲ್ಪ ವಾಹನಗಳನ್ನ ಉಪಯೋಗಿಸಿದ ಸಂದರ್ಭದಲ್ಲಿ ಏನ್ ಟ್ರಾಫಿಕ್ ರೂಲ್ಸ್ ಗಳೇನಿದೆ ಅದನ್ನ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಗೂಡ್ ವಾಹನದಲ್ಲಿ ಮುಖ್ಯವಾಗಿ ಓಡಾಡೋದನ್ನ ಕಡಿಮೆ ಏನಾರ ಅಪಘಾತಗಳಾದ್ರೆ ಇನ್ಸೂರೆನ್ಸ್ ಸಿಗೋದಿಲ್ಲ, ಹಾಗಾಗಿ ಗೂಡ್ ವಾಹನ. ಮತ್ತು ಈ ಬಕ್ರೀದ್ ಸಂದರ್ಭದಲ್ಲಿ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಆಲ್ರೆಡಿ ಕೂಡ ಬಹಳ ಏನು ಕೆಲಸ ಮಾಡ್ತಾರೆ, ಮುಂದುವರಿಕೆ ವಹಿಸಿ ಅವ್ರು ಮಾಡ್ತಾರೆ, ಅವ್ರ ಜೊತೆ ನಮ್ಮ ಇಲಾಖೆ ಕೂಡ ಜೊತೆಗೆ ಸೇರ್ಕೊಂಡು ಮಾಡ್ತೀವಿ. ಯಾಕಂದ್ರೆ ಸಾಕಷ್ಟು ವೇಸ್ಟ್ ಈ ಹಬ್ಬದಲ್ಲಿ ಆಗುತ್ತೆ, ಅದನ್ನ ಕರೆಕ್ಟ್ ಆಗಿ ನಾವು ಡಿಸ್ಪೋಸ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಮುಖ್ಯವಾಗಿ ಈಗ ಅನಿಮಲ್ ಸ್ಯಾಕ್ರಿಫೈಸ್ ಆಕ್ಟ್ ಬಗ್ಗೆ ನಮ್ಮ ಡಿ ಡಿ ವೆಟರ್ನರಿ ಅವ್ರ ನಂಬರ್ ನಾವು ಕೊಡ್ತೀವಿ. ತಮ್ಮ ನಂಬರ್ ಹೇಳ್ಬಿಡಿ, ನಿಮ್ ನಂಬರ್ ಹೇಳ್ಬಿಡಿ, ಈ ಕೆಲವರಿಗೆ ಸ್ಯಾಕ್ರಿಫೈಸ್ ಆಕ್ಟ್ ಫೋನ್ ನಂಬರ್ ಬರ್ಕೊಳ್ಳಿ, ನಿಮ್ಗೆ ಏನೇ ಡೌಟ್ ಇದ್ರೆ ಅವ್ರಿಗೆ ಕ್ಲಾರಿಫೈ ಮಾಡ್ಕೊಳ್ಳಿ, ಅವ್ರ ಹತ್ರ ಮಾತಾಡ್ಕೊಂಡು ಹೇಳ್ಬಿಡಿ ನಂಬರ್. ಈಗ ಸಿಪಿ ಅವರು ಹೇಳಿದಾಗಿ ಮುಂದೆ ಹೋಗ್ತಾ ಹಬ್ಬಗಳು ಜಾಸ್ತಿ ಬರುತ್ತೆ, ದಿಸ್ ಇಸ್ ದ ಸೀಸನ್. ಸೊ ಹಾಗಾಗಿ ನಾವೆಲ್ಲ ಬಹಳ ಖುಷಿಯಿಂದ ಒಟ್ಟಿಗೆ ಇದನ್ನ ಆಚರಣೆ ಮಾಡೋಣ. ಯಾವ್ದಾದ್ರು ಹಬ್ಬ ಇರಲಿ, ಸ್ವಲ್ಪ ಕಾರ್ಪೊರೇಷನ್ ಆಗ್ಲಿ ಪೊಲೀಸ್ ಅವರಾಗ್ಲಿ ಕೆಲಸ ಹೆಚ್ಚು ಆಗೇ ಆಗ್ಬೋದು. ನೀವು ನಿಮ್ಮಲ್ಲಿನೂ ಅಥವಾ ಸಹಾನುಭೂತಿ ಇರಲಿ, ನೀವು ಕೋಆಪರೇಟಿವ್ ಆಟಿಟ್ಯೂಡ್ ಒಂದು ಇಟ್ಕೊಂಡು ಈ ಒಂದು ಆಚರಣೆಯಲ್ಲಿ ನೀವು ಸಹಕರಿಸ್ತೀರಾ ಅಂತ ನನಗೆ ಒಂದು ಸದೃಢ ವಿಶ್ವಾಸ ಇದೆ. ಅದು ತಕ್ಕಂತಹ ನಂಬಿಕೆ ಇಟ್ಟು ನೀವು ಮಾಡಿಸ್ತೀರಾ ಅಂತ ನನಗೆ ಒಂದು ಇದಿದೆ. ಜೊತೆಗೆ ಈಗ ವಾಟ್ ಐ ವುಡ್ ಲೈಕ್ ಟು ಬ್ರಿಂಗ್, ನೀರಿನ ವ್ಯವಸ್ಥೆ ಆಗಿ ನಿಮಗೆ ಗೊತ್ತಿದೆ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಆಯಿತು, ಅದನ್ನು ಬಗೆಹರಿಸ್ತಾ ಬರ್ತಾ ಇದ್ದೀವಿ. ಮಳೆಯಲ್ಲಿ ಈಗ ಬರ್ತಾ ಇದೆ, ಸ್ವಲ್ಪ ಟರ್ಮಿಟ್ ಇಟ್ಟಿದೆ ಅದು ಸಾಲ್ವ್ ಆಗುತ್ತೆ. ಅದಲ್ಲದೆ ಸ್ಯಾನಿಟೇಷನ್ ಬರೀ ಗ್ರಾಮ ಪಂಚಾಯತಿ ಮತ್ತು ಸಿಟಿ ಕಾರ್ಪೊರೇಷನ್ ಅಲ್ಲದೆ ಎಲ್ಲ ಅರ್ಬನ್ ಲೋಕಲ್ ಬಾಡೀಸ್, ಪುರಸಭೆ, ನಗರಸಭೆ ಮತ್ತು ಪಟ್ಟಣ ಪಂಚಾಯತ್ನಲ್ಲಿ ಈಗಾಗಲೇ ಕ್ಲಿಯರ್ ಆಗಿ ಲಿಖಿತ ಡೈರೆಕ್ಷನ್ ಹೋಗಿದೆ. ಅವ್ರದ್ದು ಏನು ಸ್ಯಾನಿಟೇಷನ್ಗೋಸ್ಕರ ಮೆಟೀರಿಯಲ್ ಆಗಿರೋದು ಆಗಲಿ, ಏನೇನು ವ್ಯವಸ್ಥೆ ಮಾಡ್ಕೊಳ್ಬೇಕಾಗಿರೋದು, ಡೀಪ್ ಪಿಟ್ ಆಸ್ ಪರ್ ಸೈಂಟಿಫಿಕ್ ಡಿಸ್ಪೋಸಲ್ ಆಫ್ ಆನಿಮಲ್ ವೇಸ್ಟ್ ಏನ್ ಮಾಡಬೇಕು, ಎನ್ ಜಿ ಟಿ ಗೈಡ್ಲೈನ್ಸ್ ತಕ್ಕಂತಹ ಏನೇನ್ ಮಾಡಿಸ್ಬೇಕು, ಪ್ರತಿಯೊಂದು ಕ್ರಮ ತಗೊಳ್ಬೇಕು ಅಂತ ಲಿಖಿತವಾಗಿ ಈಗಾಗಲೇ ಅವ್ರಿಗೆ ಕೊಡಲಾಗಿದೆ. ಅವರು ಸಾಕಷ್ಟು ಮುಂಜಾಗ್ರತಾ ಕ್ರಮ ಈಗಾಗಲೇ ತಗೊಳ್ತಾ ಇದ್ದಾರೆ. ಇನ್ನೂ 3-4 ದಿವಸ ಇದೆ, ಬೈ ಮಂಡೇ ಎಲ್ಲ ಅರೇಂಜ್ಮೆಂಟ್ ಮಾಡಿಸ್ತಾರೆ. ಅದಲ್ಲದೆ 95 ಆಫೀಸರ್ಸ್ ವೆಟರಿ ಡಿಪಾರ್ಟ್ಮೆಂಟ್ 95 ಆಫೀಸರ್ಸ್ ತಾಲೂಕಿಗೆ ತಕ್ಕಂತಹ 6-9 ಅಧಿಕಾರಿ ವರ್ಗ ಅವರು ನೇಮಕಾತಿ ಆಗಿದೆ. ಅವರು ಟ್ರಾನ್ಸ್ಪೋರ್ಟೇಶನ್ ಸರ್ಟಿಫಿಕೇಟ್ ಆಗಲಿ, ಹೆಲ್ತ್ ಸರ್ಟಿಫಿಕೇಟ್, ಫಿಟ್ನೆಸ್ ಸರ್ಟಿಫಿಕೇಟ್ ಆಗಲಿ,
ಅವ್ರು ಇಶ್ಯೂ ಮಾಡ್ತಾರೆ, ಅವ್ರ ನಂಬರ್ಗಳು ನಾವು ಶೇರ್ ಮಾಡ್ತೀವಿ. ಈಗಾಗಲೇ ಡಿಡಿ ವೆಂಕಟೇಶ್ ನಂಬರ್ ಕೊಟ್ಟಿದ್ದೀವಿ, ಎಲ್ಲ ಮುಖಂಡಗಳಿಗೆ ನಾವು ನಂಬರ್ ಕೊಡ್ತೀವಿ. ಹಾ, ನಂಬರ್ ಎಲ್ಲ ಮುಖಂಡಗಳಿಗೆ ನಾವು ಕೊಟ್ಟಿರ್ತೀವಿ. ಯಾವ ತಾಲೂಕಲ್ಲಿ ಈಗ ಅಫಜಲ್ಪುರಲ್ಲಿ 10 ಅಧಿಕಾರಿ ವರ್ಗವರು ನೇಮಕಾತಿ ಆಗಿದೆ, ಆಳಂದಲ್ಲಿ 8 ಮಂದಿ, ಚಿಂಚೋಳಿಯಲ್ಲಿ ಜ್ಯೂರಿಸ್ಡಿಕ್ಷನ್ ಜಾಸ್ತಿ ಇದೆ ಅಂತಂದ್ರೆ ಚಿತ್ತಾಪುರಲ್ಲಿ 6 ಮಂದಿ ಈ ರೀತಿ ನೇಮಕಾತಿ ಈಗಾಗಲೇ ಮಾಡಿದ್ದಾರೆ. ಹೆಸರು ಮತ್ತು ನಂಬರ್ ಸಮೇತ ಯಾರು ವೆಟರ್ನರಿ ಆಫೀಸರ್ಸ್ ಇರ್ತಾರೆ, ಯಾರು ಯಾರಾದ್ರೂ ಡೌಟ್ ಇದ್ದಾಗ ಅವ್ರಿಗೆ ಕಮ್ಯುನಿಕೇಟ್ ಮಾಡಬಹುದು, ಯಾವ್ದಾದ್ರೂ ರೀತಿ ಕಂಪ್ಲೇಂಟ್ ಇದ್ದಾಗ ಅವ್ರ ಜೊತೆ. ಮತ್ತು ಸಿಪಿ ಅವರು ಹೇಳಿದಾಗೆ ಗಾಳಿ ಸುದ್ದಿಗೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡಬಾರದು. ದಿಸ್ ಕ್ಯಾನ್ ಬಿ ವಾಟ್ಸಪ್ ಅಲ್ಲಿ ಇರಬಹುದು, ಫೇಸ್ಬುಕ್ ಅಲ್ಲಿ ಇರಬಹುದು, ಫೇಸ್ಬುಕ್ ಲೈವ್ ಆಗ್ತಾ ಇರೋದು ಇರಬಹುದು, ಯಾರಾದ್ರೂ ನಿಮ್ಗೆ ಮೌಖಿಕವಾಗಿ ತನ್ನ ಹೇಳಿರೋರು ಇರಬಹುದು, ಫೋನ್ ಮುಖಾಂತರ ಹೇಳ್ತಾ ಇರಬಹುದು. ದಯವಿಟ್ಟು ನಿಮ್ದು ವಿವೇಚನಾ ಸ್ವಲ್ಪ ನೀವು ಬಳಕೆ ಮಾಡಿ. ಪೊಲೀಸ್ ಅವ್ರಿಗೆ ಯಾವಾಗ್ಲೂ ನೀವು ನಿಮ್ ಕೈಯಲ್ಲಿ ಕಾನೂನು ತಗೊಳಕ್ಕೆ ಹೋಗ್ಬೇಡಿ. ಪೊಲೀಸ್ ಅವ್ರ ಗಮನಕ್ಕೆ ತಂದು ಅವ್ರು ವೆರಿಫಿಕೇಶನ್ ಮಾಡ್ತಾರೆ. ಮತ್ತು ಜಾಸ್ತಿ ಇಮೋಷನ್ ಆಗೋದು ಅವಶ್ಯಕತೆಯೂ ಇಲ್ಲ. ಯಾಕೆ ಅಂದ್ರೆ ಇದು ಎಲ್ಲರದ್ದು ಹಬ್ಬ. ಸ್ವಲ್ಪ ಏನೋ ಇಶ್ಯೂ ಇದೆ ಅಂದ್ರೆ ಮುಖಂಡರು ಎಲ್ಲರೂ ಎಲ್ಲ ಸಣ್ಣವ್ರಿಗೆ ಅಲ್ಲಿ ಯಾರ್ಯಾರಿದ್ದಾರೆ ಯೂತ್ ಅವ್ರಿಗೆ ಸ್ವಲ್ಪ ನೀವು ಸದ್ಬುದ್ಧಿ ಹೇಳ್ಕೊಡ್ತೀನ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಲ್ಲಿಗೆ ಸಮಯದಲ್ಲಿ ಯಾವ 7 ಗಂಟೆಯಿಂದ 11 ಗಂಟೆ ಬೇರೆ ಬೇರೆ ಮಸೀದಿಯಲ್ಲಿ ನಮಾಜ್ ಇರುತ್ತೆ, ಆವಾಗ ಟ್ರಾಫಿಕ್ ವ್ಯವಸ್ಥೆ ಮಾಡೋದು ಬರೀ ಸಿಟಿ ಮಾತ್ರ ಅಲ್ಲ, ಈ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಆಗ್ಬೇಕು, ಯಾವ ರೀತಿ ಆಗ್ಬೇಕು, ಅದು ಜನರದ್ದು ಸಹಕಾರ ಇರಲಿ ಅಂತ. ಅವ್ರನ್ನೂ ಕೋಆಪರೇಟಿವ್ ಇರಬೇಕು. ಯಾವಾಗ್ಲೂ ಯಾವುದೋ ಕೆಲಸ ಒಂದ್ ಕಡೆಯಿಂದ ಮಾತ್ರ ಆಗೋದಿಲ್ಲ, ತಮ್ಮದು ಸಹಕಾರ ಇದ್ದಾಗ ತಮ್ಮದು ಸಹಯೋಗ ಇದ್ದಾಗ ಚೆನ್ನಾಗಿ ಆಗತ್ತೆ ಆ ಕೆಲಸ. ಹಾಗಾಗಿ ತಮ್ಮೆಲ್ಲರ ಕಡೆಯಿಂದ ನಾನು ಅದೇ ವಿನಂತಿ ಮಾಡ್ತೀನಿ, ದಯವಿಟ್ಟು ನೀವು ಆಲ್ ಶುಡ್ ಪ್ಲೀಸ್ ಕೋಆಪರೇಟ್. ತಾವೆಲ್ಲರೂ ಲೋಕಲ್ ಜನರು ಇರ್ತಾರೆ, ಹಿರಿಯರು ಇರ್ತಾರೆ, ನೀವೇ ವಾಲಂಟಿಯರ್ ಆಗಿ ನಿಂತು ಪೊಲೀಸ್ ಅವ್ರ ಜೊತೆ ಸಹಕಾರ ಮಾಡಿಸ್ತೀರಾ ಅಂದ್ರೆ ಡೆಫಿನೆಟ್ಲಿ ಬಹಳ ಸ್ಮೂತ್ ಆಗಿ ಇವೆಂಟ್ ಫ್ರೀ. This video presented by Fine Art Designer, exclusive for suits, sherwanis, a complete solution for men's kids for reception, marriage, engagement, ethnic wears, parties, farewell and much more. First branch at Timapuri Chowk, Gulbarga. Second branch at Supermarket Gulbarga.